मेरे तेरी शान पे सदके कोई धन है क्या तेरी धूल से बढ़के तेरी धूप से रोशन तेरी हवा पे जिंदा तू बाग है मेरा मैं तेरा परिंदा है अर्जी दीवाने की जहां भोर सुहानी देखी एक रोज वही मेरी शाम हो कभी याद करे जो जमाना माटी पे मर मिट जाना जिक्र में शामिल मेरा ओ देश मेरे तेरी शान पे सदके कोई धन है क्या तेरी धूल से बढ़के तेरी धूप से रोशन तेरी हवा पे जिंदा तू बाग है सदके मैं जावा मेरी दिल जानिया मैं शीश झुकावा मेरी दिल जानिया तेरे नाम जो कर जावा कम है वो तू सारे जहां से प्यारी मेरे भारत की बेटी सारे जहां पे भारी मेरे भारत की बेटी दिल जान है शान हमारी मेरे भारत की बेटी जीतती रहो ओ मैं लड़ जाना है लहू में एक चिंगारी जिससे जुनू तक है जाना हर कतरा बोल रहा आजा जिंदे शामी आने के तले आजा जरी वाले नीले आजमाने के तले आजा आजा जिंदे शामी आने के तले आजा जरी वाले नीले आजमाने के तले ಸ್ನೇಹಿತರೆ ನೀವು ಅದ್ಭುತವಾದ ದೊಡ್ಡ ದೊಡ್ಡ ನೃತ್ಯ ನೋಡಿರ್ತೀರಿ ಇದೇನೇನು ಅಲ್ಲ ಅಂತ ನಿಮ್ಗೆ ಅನ್ನಿಸ್ಬಹುದು ಆದರೆ ಇದು ವಿಶೇಷ ಚೇತನ ಮಕ್ಕಳ ನೃತ್ಯ ಒಂದು ಸಣ್ಣ ಕೈಯ ಆಕಾರ ಒಂದು ಕಾಲಿನ ಒಂದು ಹೆಜ್ಜೆ ಪುಟ್ಟ ಹೆಜ್ಜೆ ಕಲಿಯೋದು ಕೂಡ ಆ ಮಕ್ಕಳಿಗೆ ತುಂಬ ಕಷ್ಟ ಅವರಿಗೆ ಬಣ್ಣಗಳು ಗೊತ್ತಿಲ್ಲ ಅವರ ಕನಸುಗಳು ಬಣ್ಣವೋ ಬ್ಲ್ಯಾಕ್ ಆ್ಯಂಡ್ ವೈಟೋ ಗೊತ್ತಿಲ್ಲ ಆದರೆ ಹೃದಯದ ತುಂಬ ದೇಶಪ್ರೇಮ ಮತ್ತು ನಾವೆಲ್ಲ ಒಂದು ಅನ್ನುವ ಭಾವನೆ ಇದೆ ಇಂತಹ ಮಕ್ಕಳ ಈ ಹೆಜ್ಜೆಗಾಗಿ ನಿಮ್ಮ ಜೋರಾದ ಚಪ್ಪಾಳೆಯೊಂದಿಗೆ ಮತ್ತೆ ಈ ವಿಮಾ ಕಂಪನಿಯ ನೌಕರರ ಒಂದು ಸಹಭಾಗಿತ್ವ ಅವರ ಸಪೋರ್ಟ್ ಸದಾಕಾಲ ನಮಗೆ ಹೀಗೇ ಇರಲಿ ನಮ್ಮ ಮಕ್ಕಳ ವಿದ್ಯಾಭ್ಯಾಸ ಮತ್ತು ಅವರ ಪ್ರತಿಭಾ ಪ್ರದರ್ಶನಕ್ಕೆ ಅವರ ಏಳಿಗೆಗೆ ಸದಾ ನಮ್ಮ ಬೆನ್ನೆಲುಬಾಗಿ ಜೀವ ವಿಮಾ ನಮ್ಮ
ನೆತ್ತಿಯ ಮೇಲೆ ನೆರಳಿನ ಕೊಡೆಯಾಗಿರಲಿ ಅನ್ನುವಂಥ ಘೋಷವಾಕ್ಯದೊಂದಿಗೆ ಈ ಕಾರ್ಯಕ್ರಮವನ್ನು ಪ್ರಸ್ತುತ ಮಾಡೋದಕ್ಕೆ ನಮಗೆ ಅವಕಾಶ ಕೊಟ್ಟಿದ್ದಕ್ಕಾಗಿ ಬೆಂಗಳೂರಿನ ವಿಮಾ ನೌಕರರ ಸಂಘದ ನಮ್ಮ ಎಲ್ಲ ಮೇಡಮ್ ಸರ್ ಗೋಪಾಲ್ ಸರ್ ಅವರಿಗೆ, ಉಷಾ ಮೇಡಮ್ ಅವರಿಗೆ ಮತ್ತು ಯಮುನಾ ಅವರೆಲ್ಲ ಫೋನ್ ಮಾಡ್ತಾ ಇರ್ತಾರೆ, ನನಗೆ ಹೆಚ್ಚು ಪರಿಚಯ ಇಲ್ಲ. ಅವರೆಲ್ಲರಿಗೂ ಪ್ರೀತಿಯ ವಂದನೆಗಳನ್ನು ನಾನು ಸಲ್ಲಿಸ್ತೇನೆ. ಡಾಕ್ಟರ್ ಲಲಿತಾಂಬ ಎನ್ ಆರ್, ನೀವೆಲ್ಲ ಈಗ ಈ ಮುದ್ದು ಮಕ್ಕಳ ಗೀತೆ ಮತ್ತು ನೃತ್ಯವನ್ನು ನೋಡಿದ್ರಿ. ಇವರಿಗೆ ನಮ್ಮ ICU ವಿಭಾಗ ಎರಡರ ಪರವಾಗಿ ಒಂದು ಕಿರುಕಾಣಿಕೆಯನ್ನು ಕೊಡಬೇಕು ಅಂತ ನಮ್ಮ ಪ್ರಧಾನ ಕಾರ್ಯದರ್ಶಿ ಶ್ರೀಕಾಂತ್ ಮಿಶ್ರಾ ಅವರನ್ನು ಹಾಗೂ ನಮ್ಮ ಹಿರಿಯ ಸಂಗಾತಿ ಸುರೇಂದ್ರ ಅವರನ್ನ ವೇದಿಕೆ ಮೇಲೆ ಆಹ್ವಾನಿಸ್ತಾ ಇದ್ದೇನೆ. ಚೇತನ ಟ್ರಸ್ಟ್ಗೆ 10,000 ರೂಪಾಯಿಗಳ ದೇಣಿಗೆಯನ್ನು ಕೊಡ್ತಾ ಇದ್ದೇವೆ. ಎಲ್ಲ ಕಾಣಿಕೆಗಳಿಗಿಂತ ನಿಮ್ಮ ಚಪ್ಪಾಳೆ ಅವರ ಕಿವಿಯನ್ನು ಮುಟ್ಟತ್ತೆ. ಅವರ ಮನಸ್ಸು ಈ ನಿಮ್ಮ ಚಪ್ಪಾಳೆಯಿಂದ ತುಂಬಿ ಬರುತ್ತೆ ಅಂತ ಅನಿಸುತ್ತೆ. ಇವರೆಲ್ಲ ಮುಂದೊಮ್ಮೆ ಭವ್ಯ ಭಾರತದ ಭಾವಿ ಪ್ರಜೆಗಳಾಗಿ, ಉತ್ತಮ ಪ್ರಜೆಗಳಾಗಿ ರೂಪುಗೊಳ್ಳಿ, ಅವರ ಒಂದು ಭವಿಷ್ಯತ್ತು ಬಂಗಾರವಾಗಲಿ ಅಂತ ನಿಮ್ಮೆಲ್ಲರ ಪರವಾಗಿ ಹಾರೈಸ್ತೇನೆ. ನಮ್ಮ ಜೊತೆಗೆ ಕೀಬೋರ್ಡ್ ನುಡಿಸಿದ ವಿಶ್ವನಾಥ್, ಮೇಲೆ ಬರಪ್ಪ ವಿಶ್ವ, ವಾಸಿಂ ಅಕ್ರಮ್ ಅವನು ಕರ್ಕೊಂಡು ಬಾ. ಈಗ ನಿಮ್ಮೆಲ್ಲರ ಮುಂದೆ ನಮ್ಮ ಸಂಗಾತಿಗಳು ಒಂದು ಪ್ರಹಸನವನ್ನು ಪ್ರಸ್ತುತಪಡಿಸ್ತಾ ಇದ್ದಾರೆ. ಅದರ ಶೀರ್ಷಿಕೆ ನಿರಂತರ.